ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಹಳ್ಳಿ ಐದ ಹಾಲಿನ ಒಂದ್ಕಡೆ ಚಾನಲ್. ಫ್ರೆಂಡ್ಸ್, ನಮ್ಮ ಹಳ್ಳಿ ಐದ ಹಾಲಿನ ಒಂದ್ಕಡೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಫ್ರೆಂಡ್ಸ್, ಇವಾಗ ಒಂದು ಹೊಸ ಮಾಹಿತಿ ಬಂದಿದೆ, ಪಿ ಎಂ ಕಿಸಾನ್ ನ್ಯೂ ಅಪ್ಡೇಟ್ ಬಂದಿದೆ. ಫ್ರೆಂಡ್ಸ್, ಇವರಿಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇದು ನಿಮ್ಮ ಗ್ರಾಮದಲ್ಲಿ ಪಿ ಎಂ ಕಿಸಾನ್ ಮಾಹಿತಿ ಬಂದಿದೆ, ಅದನ್ನು ನೀವೇ ನಿಮ್ಮ ಮೊಬೈಲ್ ನೋಡ್ಕೋಬೋದು. ಪಿ ಎಂ ಕಿಸಾನ್ ಸನ್ಮಾನ್ ನಿಧಿ 2022 ಮಾಹಿತಿ ಆಗಿದೆ. ಇದು ಫ್ರೆಂಡ್ಸ್, ಇದು ರೈತರಿಗೆ ಬಹುಮುಖ್ಯವಾದ ಮಾಹಿತಿ ಆಗಿದೆ. ಆದಷ್ಟು ಇದನ್ನು ಎಲ್ಲ ಕಡೆ ಶೇರ್ ಮಾಡಿ ನಿಮ್ಮ ಎಲ್ಲ ರೈತರಿಗೂ ತೋರಿಸಿ, ಅಥವಾ ನೀವು ರೈತರ ಮಕ್ಕಳಾಗಿದ್ದರೆ ನಿಮ್ಮ ಮೊಬೈಲ್ನಲ್ಲಿ ಕೂಡ ಇದನ್ನು ನಿಮ್ಮ ಗ್ರಾಮದ ಇದು ಪಿ ಎಂ ಕಿಸಾನ್ದ ಏನೇನು ಪ್ರಾಬ್ಲಮ್ ಆಗಿದೆ ಅಥವಾ ಏನೇನು ಸರ್ವಿಸ್ ಬಂದಿದೆ ಅಂತ ಕ್ಲಿಯರಾಗಿ ನೋಡ್ಕೋಬೋದು. ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡೋದಪ್ಪ ಅಂತ ನೋಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಮತ್ತು ಹೊಸಬರು ಯಾರು ನಮ್ಮ ಚಾನಲ್ ನೋಡಿದಾರ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ನಮ್ಮ ಸಿ ಎಸ್ ಸಿ ಬಗ್ಗೆ ಆಯಿತು, ಇಂಥ ಸರ್ಕಾರದ ಹೊಸ ಮಾಹಿತಿ ಬಗ್ಗೆ ಆಯಿತು, ಅಥವಾ ಜಾಬ್ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀವಿ, ಅದು ನಿಮಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಓಕೆನಾ? ಓಕೆ ಫ್ರೆಂಡ್ಸ್, ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ನೀವು ಗೂಗಲ್ನಲ್ಲಿ ಹೋಗಿ ನಿಮ್ಮ ಯಾವುದೇ ಬ್ರೌಸರ್ನ ಓಪನ್ ಮಾಡಿ, ಅಲ್ಲಿ ಪಿ ಎಂ ಕಿಸಾನ್ ಅಂತ ಸರ್ಚ್ ಮಾಡಿದಾಗ ಪಿ ಎಂ ಕಿಸಾನ್ ಆಪ್ಸಲ್ಲಿ ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ನೀವು ಬಂದಾಗ ಹಾಗೆ ಇಲ್ಲಿ ಕೆಳಗಡೆ ಓಪನ್ ಮಾಡಬೇಕು. ಇಲ್ಲಿ ಕೆಲವೊಂದು ಅನೇಕ ಮಾಹಿತಿ ಕೊಟ್ಟಿದ್ದಾರೆ. ಪಿ ಎಂ ಕಿಸಾನ್ ಅಡಿಯಲ್ಲಿ 10ನೇ ಕಂತಿನ ಬಿಡುಗಡೆ ಮತ್ತು 1ನೇ ಜನವರಿ 2022 12:30 ಅಂತ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಹಾಗೂ ಪಿ ಎಂ ಕಿಸಾನ್ ಈ ಕೆ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಅದು ಲಾಸ್ಟ್ ಡೇಟು 31 ಮೇ 2022 ಆಗಿದೆ, ಅದು ನೋಡ್ಕೋಬೋದು. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಕೆಲವು ಮಾಹಿತಿ ಕೊಟ್ಟಿದ್ದಾರೆ. ಅದೇನಪ್ಪ ಅಂದರೆ ಇಲ್ಲಿ ಅಂಕಿಅಂಶತೆ ಕೊಟ್ಟಿದ್ದಾರೆ, ಇಲ್ಲಿ ಪಾವತಿ ಹೆಸರು ಕೊಟ್ಟಿದ್ದಾರೆ, ಇಲ್ಲಿ ರೈತರ ಕಾರ್ನರ್ ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಹಣಕಾಸು ವರ್ಷ ಅಂತ ಕೊಟ್ಟಿದ್ದಾರೆ, ಅವಧಿ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಡ್ಯಾಶ್ಬೋರ್ಡ್ ಅಂತ ಇದೆ. ಓಕೆನಾ ಫ್ರೆಂಡ್ಸ್, ಇವಾಗ ನಾವು ನಿಮ್ಗೆ ಹಣಕಾಸು ವರ್ಷ ಯಾವ ವರ್ಷ ಬೇಕಾಗಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇವಾಗ ನಾವು 2020 ತೊಗೊಳ್ಳೋಣ. ಮತ್ತು ಪೇಜ್ ರಿಫ್ರೆಶ್ ಆಗುತ್ತೆ. ಇಲ್ಲಿ ರಿಫ್ರೆಶ್ ಆದ ತಕ್ಷಣ ಇಲ್ಲಿ ಡ್ಯಾಶ್ಬೋರ್ಡ್ ಅಂತ ಕಾಣ್ತಾ ಇದೆಯಲ್ಲ, ಈ ಡ್ಯಾಶ್ಬೋರ್ಡು ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದಾಗ ಗ್ರಾಮ ಡ್ಯಾಶ್ಬೋರ್ಡ್ ಅಂತ ಓಪನ್ ಆಗುತ್ತೆ. ಅಂದರೆ ನಿಮ್ಮ ಗ್ರಾಮದ ನಿಮ್ಮ ಮಾಹಿತಿ ಎಲ್ಲ ಪಡ್ಕೋಬೋದು, ಅದು ಓಪನ್ ಆಗುತ್ತೆ. ಅದೇನಂತ ಕ್ಲಿಯರಾಗಿ ಹೇಳ್ತೀನಿ. ಇವಾಗ ವಿಡಿಯೋನ ಸ್ಕಿಪ್ ಮಾಡಿ ಕಾಂಟ್ಯಾಕ್ಟ್ ಮಾಡಬೇಕೇನಾ ಫ್ರೆಂಡ್ಸ್. ಇಲ್ಲಿ ಮೊದಲನೇದಾಗಿ ರಾಜ್ಯ ಅಂತ ಬರುತ್ತೆ, ನಿಮ್ಮದು ಯಾವ ರಾಜ್ಯ ಬರುತ್ತೋ ನಮ್ಮದು ಕರ್ನಾಟಕ ಅಂತ ಚೂಸ್ ಮಾಡೋಣ. ಕರ್ನಾಟಕ ಅಂತ ಬಂದಿದೆ. ಹಾಗೆ ನಿಮ್ಮ ಜಿಲ್ಲೆ, ಎರಡನೇದಾಗಿ ನಿಮ್ಮ ಜಿಲ್ಲೆ ಬರುತ್ತೆ, ಯಾವ ಜಿಲ್ಲೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ತಾಲೂಕು ಅಂತ ಬರುತ್ತೆ, ಥರ್ಡ್ ಒನ್ನು, ನಿಮ್ಮದು ಯಾವ ತಾಲೂಕು ಇರುತ್ತೋ ಆ ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಕೆಳಗಡೆ ಗ್ರಾಮ ಅಂತ ಬರುತ್ತೆ, ನಿಮ್ಮ ಯಾವ್ದು ಗ್ರಾಮ ಇದೆಯೋ ಅಥವಾ ನಿಮ್ಮ ಹತ್ತಿರದ ಅಕ್ಕಪಕ್ಕದ ಗ್ರಾಮದ ಯಾವುದಕ್ಕೆ ಅದನ್ನು ಚೆಕ್ ಮಾಡ್ಕೋಬೋದು, ನಿಮ್ಮ ಗ್ರಾಮನ ನೀವೇ ಚೆಕ್ ಮಾಡ್ಕೋಬೋದು. ಇಲ್ಲಿ ಸುಮಾರು ಗ್ರಾಮಗಳು ಬರ್ತವೆ, ಇದು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ ನಾನು. ಇಲ್ಲಿ ಯಾವುದೋ ಒಂದು ಗ್ರಾಮ ತೊಗೊಳ್ಳೋವಾಗ ಅದನ್ನು ಚೂಪ್ ಮಾಡೋಕ್ಕಲ್ಲ. ಸರಿ, ಇವಾಗ ಈ ಗ್ರಾಮ ತೊಗೊಂಡಿದ್ದಾವೆ. ಇಲ್ಲಿ ಕೆಳಗಡೆ ತೋರಿಸುವಂತ ಬರುತ್ತೆ, ಇಲ್ಲಿ ನೋಡಿದ್ರೆ ತೋರಿಸುವಂತ ಬರುತ್ತೆ. ಮೊದಲನೇದಾಗಿ ರಾಜ್ಯ ಸೆಲೆಕ್ಟ್ ಮಾಡ್ಕೋಬೇಕು, ಆಮೇಲೆ ಜಿಲ್ಲೆ, ಆಮೇಲೆ ತಾಲೂಕು, ಆಮೇಲೆ ನಿಮ್ಮ ಗ್ರಾಮ. ಇಲ್ಲಿ ಸೆಲೆಕ್ಟ್ ಮಾಡಿದ ಮೇಲೆ ಅಲ್ಲಿ ತೋರಿಸಂತ ಬರುತ್ತೆ, ಇದ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮತ್ತೊಂದು ಪೇಜ್ ಓಪನ್ ಆಗುತ್ತೆ, ಅವಧಿಯ ಡ್ಯಾಶ್ಬೋರ್ಡ್, ಪಂಚಾಯತ್ ಡ್ಯಾಶ್ಬೋರ್ಡ್ ಅಂತ. ಇಲ್ಲಿ ಗ್ರಾಮದ ಸ್ಥಿತಿ ಅಂತ ಇರುತ್ತೆ, ಪಾವತಿಯ ಸ್ಥಿತಿ, ಆಧಾರ್ ದೃಢೀಕರಣ ಸ್ಥಿತಿ, ಆನ್ಲೈನ್ ನೋಂದಣಿ ಸ್ಥಿತಿ, ಎಲ್ಲವನ್ನೂ ಚೆಕ್ ಮಾಡ್ಕೋಬೋದು ಇಲ್ಲಿ. ಹಾಗೆ ಇಲ್ಲಿ ಮೇಲುಗಡೆ ಬಂದಾಗ ಇಲ್ಲಿ ಎಲ್ಲವನ್ನು ಕೊಟ್ಟಿದ್ದಾರೆ. ಎಲ್ಲ ಪಾವತಿಗಳು ಸ್ವೀಕರಿಸಲಾಗಿದೆ, 0 ಅಂತಿವೆ. ಭಾಗಶಃ ಪಾವತಿಗಳು ಸ್ವೀಕರಿಸಲಾಗಿದೆ, 0 ಇದೆ. ಎಲ್ಲವೂ ಪಾವತಿ ಸ್ಥಿತಿ 0 ಅಂತ ಇದೆ. ಆಮೇಲೆ ಆಧಾರ್ ಸ್ಥಿತಿ ಅಂತ ಅದು ಎಲ್ಲವೂ ಕೂಡ 0 ಇದೆ. ಅವು ಯಾವ್ದೇ ಕ್ಲಿಯರಾಗಿ ತೋರಿಸ್ತಾ ಹೋಗುತ್ತೆ ನಂಬರ್ ಅದು. ಆಮೇಲೆ ಆನ್ಲೈನ್ ನೋಂದಣಿಯಲ್ಲಿ ಇಲ್ಲಿ ಬಂದಿದೆ ನೋಡಿ, ಆನ್ಲೈನ್ ನೋಂದಣಿ ಸ್ಥಿತಿ ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಅವರು ಆನ್ಲೈನ್ ನೋಂದಣಿ ಸ್ಥಿತಿಯಲ್ಲಿ ಒಟ್ಟು ನೋಂದಣಿಗಳು ಸ್ವೀಕರಿಸಲಾಗಿದೆ, 12 ನೋಂದಣಿಗಳು. ಅದರಲ್ಲಿ 3 ತಿರಸ್ಕೃತವಾಗಿವೆ, ರಿಜೆಕ್ಟ್ ಆಗಿವೆ, ಸ್ವೀಕರಿಸಿದೆ ಇನ್ನು ಯಾವ ಬಂದಿಲ್ಲ. ಓಕೆನಾ? ಇವಾಗ ಒಂದೊಂದೇ ನೋಡೋಣ ಏನಿದೆ ಅಂತ. ಇಲ್ಲಿ ಬಂದಾಗ ಇಲ್ಲಿ ಇನ್ನೊಂದು ಕೆಳಗಡೆ ಇದೆ, ಬಾಕಿ ಇದೆ. ಅಂದರೆ ಬಾಕಿಯನ್ನು ಪ್ರೊಸೆಸ್ನಲ್ಲಿ ಇರ್ತಕ್ಕಂಥವು ಬಾಕಿ ಇದೆ ಅಂತ ಬಂದಿರುತ್ತೆ. ನೀವು ಹಾಕಿದಕ್ಕಂಥ ಹೊಸ ಪಿ ಎಂ ಕಿಸಾನ್ ಅರ್ಜಿ ಹಾಕಿದಂಥ ಸ್ಥಿತಿ ಇದು, ಕನ್ಫ್ಯೂಸ್ ಆಗಬೇಡಿ. ಇವಾಗ ಹೊಸ ಅರ್ಜಿ ಹಾಕಿದ್ದೆಲ್ಲ ಅದ್ರ ಬಗ್ಗೆ ಮಾಹಿತಿ ಬಂದಿದ್ದು. ಇಲ್ಲಿ ಓಪನ್ ಆದಾಗ ಮತ್ತೆ ಮೇಲ್ಗಡೆ ಹೋಗ್ಬೇಕು. ಇಲ್ಲಿ ಆನ್ಲೈನ್ ಇವು ಒಂದು ಮಿಸ್ ತೋರಿಸ್ತೀನಿ, ಪಾವತಿ ಸ್ಥಿತಿ ಅಂತ ಕ್ಲಿಕ್ ಮಾಡಿದಾಗ ಮತ್ತು ಅದು ಇದೇ ರೀತಿ ಓಪನ್ ಆಗುತ್ತೆ. ಎಲ್ಲ ಪಾವತಿಗಳು ಸ್ವೀಕರಿಸಲಾಗಿದೆ, ಭಾಗಶಃ ಪಾವತಿ ಸ್ವೀಕರಿಸಲಾಗಿದೆ, ಯಾವುದೇ ಪಾವತಿ ಎಲ್ಲವನ್ನೂ ತೋರಿಸ್ತದೆ. ಇಲ್ಲಿ ಕೆಳಗೆ ಕೊಟ್ಟಿದ್ದಾರೆ ರೈತರ ಹೆಸರು, ತಂದೆಯ ಹೆಸರು, ನೋಂದಣಿ ಅವಧಿ, ಬಾಕಿ ಇರುವ ಕಂತುಗಳ ಸಂಖ್ಯೆ, ಪಾವತಿ ಕಂತುಗಳ ಸಂಖ್ಯೆ, ಇವರುಗಳು ಪಡೆಯ ಲಿಂಕು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ನೋಡಿದರೆ ಯಾವುದೇ ರೀತಿಯ ಡಾಟಾ ಇಲ್ಲ ಅಂತ ಬರ್ತಾ ಇದೆ, ಅದು ಯಾವುದೂ ಇಲ್ಲ ಅದಕ್ಕಾಗಿ. ಹಾಗೆ ಇಲ್ಲಿ ನೆಕ್ಸ್ಟ್ ಒಂದು ಆಧಾರ್ ದೃಢೀಕರಣ ಸ್ಥಿತಿ ಅಂತ ಇದೆ, ಇದಕ್ಕೆ ಕ್ಲಿಕ್ ಮಾಡಿದಾಗ
ಇಲ್ಲಿ ತೋರಿಸುತ್ತೆ, ಅದು ಸ್ವೀಕರಿಸಲಾಗಿದೆ, ತಿರಸ್ಕರಿಸಿದೆ, ಮಾನ್ಯವಾಗಿದೆ, ಮೌಲ್ಯೀಕರಣವಾಗಿದೆ ಅಂತ, ಸಾರಿ ಇಲ್ಲಿ ಮೌಲ್ಯೀಕರಣವಾಗಿದೆ ಅಂತ ತೋರಿಸುತ್ತೆ. ಆಮೇಲೆ ಇಲ್ಲಿ ಕೆಳಗಡೆ ಮತ್ತೆ ಲಾಸ್ಟ್ ಬಂದರೆ ಇಲ್ಲಿ ನೆಕ್ಸ್ಟ್ ಆಪ್ಷನ್ ಬಂದಿದೆ, ಆನ್ಲೈನ್ ನೋಂದಣಿ ಸ್ಥಿತಿ. ನೀವು ಆನ್ಲೈನಲ್ಲಿ ಹೊಸ ಪಿ ಎಂ ಕಿಸಾನ್ಗೆ ಅಭ್ಯರ್ಥಿಗಳು ಅರ್ಜಿ ಹಾಕಿದ್ದಿರಲ್ಲ, ಅದ್ರ ಬಗ್ಗೆ ಮಾಹಿತಿ ಇದ್ದದು ಇಲ್ಲಿ ಬಂದಿದೆ ನೋಡಿ. ಒಟ್ಟು ನೋಂದಣಿ ಸ್ವೀಕರಿಸಲಾಗಿದೆ, 12 ಅರ್ಜಿಗಳು ಸ್ವೀಕರಿಸಲಾಗಿದೆ, ಕೊಟ್ಟಿದ್ದಾರೆ ಅರ್ಜಿ ಹಾಕಿದ್ದು ಹೊಸ ಅರ್ಜಿವು. ಆಮೇಲೆ ಸ್ವೀಕರಿಸಲಾಗಿದೆ 0 ಅಂತ ಇದೆ, ಇದರಲ್ಲಿ 3 ರಿಜೆಕ್ಟ್ ಆಗಿವೆ, 9 ಬಾಕಿ ಇವೆ ಅಂದರೆ ಪ್ರೊಸೆಸ್ನಲ್ಲಿವೆ ಅಂತ. ಇವಾಗ ಇದ್ರ ಬಗ್ಗೆ ನಾವು ಯಾರು ಅರ್ಜಿ ಹಾಕಿದ್ದಾರೆ, ಅದು ರಿಜೆಕ್ಟ್ ಯಾರದಾಗಿದೆ, ಆಮೇಲೆ ಎಷ್ಟು ಬಾಕಿ ಅಂತ, ಅವರ ರೈತರ ಹೆಸರು, ಅವರ ತಂದೆ ಹೆಸರು, ಅವರ ಡೀಟೇಲ್ಸಾಗಿ ನಾವು ಕ್ಲಿಯರ್ ನೋಡ್ಕೊ ಅಂದರೆ ಯಾರು ನಮ್ಮ ಗ್ರಾಮದಲ್ಲಿ ಹಾಕಿರ್ತಕ್ಕಂಥ ಯಾವ ರೈತರದ್ದು ರಿಜೆಕ್ಟ್ ಆಗಿದೆ ಅಂತ ನಾವು ಆರಾಮಾಗಿ ಕಂಡುಹಿಡಿಬೋದು. ಓಕೆನಾ? ಇವಾಗ ಇಲ್ಲಿ ಬಂದರೆ ಹಾಗೆ ಕೆಳಗಡೆ ಬಂದರೆ ಇಲ್ಲಿ ರಿಜೆಕ್ಟೆಡ್ಡು ಅಕ್ಸೆಪ್ಟೆಡ್ ಆಪ್ಷನ್ ಬಂದಿದೆ, ಇಲ್ಲಿ ಕೆಳಗಡೆ ನೋಡ್ತಿರ್ಬೋದು. ಇಲ್ಲಿ ನೋಡಿ ಆನ್ಲೈನ್ ನೋಂದಣಿ ಸ್ವೀಕರಿಸಲಾಗಿದೆ ಕೊಟ್ಟಿದ್ದಾರೆ. ಇವು ಅರ್ಜಿ ಹಾಕಿದ ಹೆಸರುಗಳು, ರೈತರ ಹೆಸರು. ಎಕ್ಸಾಂಪಲ್ ಮಾಲಿಂಗಪ್ಪ ಶಿವರು ಮಾಸಳಿ ರೀತಿ ಬಂದಿವೆ, ಅವರ ಹೆಸರು ಬಂದಿರುತ್ತೆ, ಆಮೇಲೆ ತಂದೆ ಹೆಸರು ಬಂದಿರುತ್ತೆ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಇದು ಅರ್ಜಿ, ಟೋಟಲ್ 12 ಜನದ ಅರ್ಜಿ ಹಾಕಿದ್ದಾರೆ. ಇಲ್ಲಿ ಆನ್ಲೈನ್ ನೋಂದಣಿಯನ್ನು ಸ್ವೀಕರಿಸಲಾಗಿದೆ, ಯಾವುದೇ ಡಾಟಾ ಇಲ್ಲ ಅಂತ ಕೊಟ್ಟಿದ್ದಾರೆ. ಇವಾಗ ಇಲ್ಲಿ ನೋಡಿ ಆನ್ಲೈನ್ ನೋಂದಣಿಯನ್ನು ತಿರಸ್ಕರಿಸಲಾಗಿದೆ, ಈ 3 ಜನ ರೈತರದು ಅದು ರಿಜೆಕ್ಟ್ ಆಗಿದೆ. ಸದಾಶಿವ ಕೇರಿ ಮತ್ತು ಬಾಳವ್ವ ಚಂದ್ರಪ್ಪ ಸನದಿ, ಪರಶುರಾಮ ಚಂದ್ರಪ್ಪ ಸನದಿ ಅಂತ ಈ 3 ರೈತರದು ರಿಜೆಕ್ಟ್ ಆಗಿದೆ, ಅದು ಅರ್ಜಿ ಹಾಕಿದ್ದು ಈ ರೀತಿ ಓಪನ್ ಆಗುತ್ತೆ. ಆಮೇಲೆ ಮತ್ತೆ ಇಲ್ಲಿ ಕೆಳಗಡೆ ಬಂದರೆ ಆನ್ಲೈನ್ ನೋಂದಣಿಗಳು ಬಾಕಿ ಉಳಿದಿವೆ, ಅಂದರೆ ಈ ರೈತರದು ಇನ್ನೂ ಪ್ರೊಸೆಸ್ನಲ್ಲಿದೆ ಅಂತ ತೋರಿಸ್ತಾ ಇದ್ದಾವೆ, ಬಾಕಿ ಇವೆ ಅಂತ. ಈಗ ಅವ್ರ ಹೆಸರು ಕೂಡ ಇಲ್ಲಿ 9 ಮಂದಿ ಇದೆ, 3 ಮಂದಿದು ರಿಜೆಕ್ಟ್ ಆಗಿದೆ. ಓಕೆನಾ? ಈಗ ಈ ರೀತಿ ನೀವು ನಿಮ್ಮ ಹೊಸದಾಗಿ ಅರ್ಜಿ ಹಾಕಿದ್ದರೆ ನೀವು ಫೋನಲ್ಲಿ ಕೂಡ ಅಥವಾ ಕಂಪ್ಯೂಟರ್ನಲ್ಲಿ ಕೂಡ ವೆಬ್ಸೈಟ್ ಹಾಕಿ ನಿಮ್ಮದು ಅರ್ಜಿ ಸ್ಥಿತಿಯನ್ನು ಫೈಂಡ್ ಔಟ್ ಮಾಡ್ಬೋದು. ನಮ್ಮದು ಅರ್ಜಿ ಹಾಕಿದ್ದು ಇವಾಗ ಏನಾಗಿದೆ, ರಿಜೆಕ್ಟ್ ಆಗಿದೆ ಅಥವಾ ಪ್ರೊಸೆಸ್ನಲ್ಲಿದೆ ಅಥವಾ ಏನಂತ ಕ್ಲಿಯರಾಗಿ ಮಾಹಿತಿ ಪಡ್ಕೋಬೋದು, ಕ್ಲಿಯರಾಗಿ ಅವ್ರ ಹೆಸರು ಕೂಡ ಸಿಗುತ್ತೆ. ಓಕೆನಾ ಫ್ರೆಂಡ್ಸ್? ಹಾಗೆ ಇಲ್ಲಿ ಪಂಚಾಯತ್ ಅಂದರೆ ನಿಮ್ಮ ಗ್ರಾಮ ಪಂಚಾಯತಿ ನೀವು ಮಾಹಿತಿ ಬೇಕಾದ್ರೆ ಈ ಟೈಮೇ ಕ್ಲಿಕ್ ಮಾಡೋಕ್ಕೋಗುತ್ತೆ, ಇದು ಪಂಚಾಯತ್ ಬರುತ್ತೆ. ನಿಮ್ಮ ಯಾವ ಪಂಚಾಯತಿ ಬರುತ್ತೆ ಅಷ್ಟು ನಿಮ್ಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಗ್ರಾಮಗಳ ಲಿಸ್ಟನ್ನು ಇಲ್ಲಿ ಓಪನ್ ಮಾಡ್ಕೋಬೋದು. ಇಲ್ಲಿ ಸೇಮ್ ಬರುತ್ತೆ ಪ್ರೊಸೆಸ್ಸು, ಇಲ್ಲಿ ಸ್ಟೇಟ್ ಸೆಲೆಕ್ಟ್ ಮಾಡ್ಕೋಬೇಕು, ಆಮೇಲೆ ಸೆಕೆಂಡ್ ಒನ್ನು ಜಿಲ್ಲೆ ಆಯ್ಕೆ ಮಾಡ್ಕೋಬೇಕು, ಥರ್ಡ್ ಒನ್ನು ತಾಲೂಕು ಆಯ್ಕೆ ಮಾಡ್ಕೋಬೇಕಾಗತ್ತೆ, ಆಮೇಲೆ ಇಲ್ಲಿ ಪಂಚಾಯತಿ ಅಂತ ಬರುತ್ತೆ, ನೀವು ಯಾವ ಪಂಚಾಯತಿ ಇರುತ್ತೆ ಆ ಪಂಚಾಯತಿನೂ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಮಾಡ್ಕೊಂಡಾಗ ಇಲ್ಲಿ ಕಡೆಗೆ ಶೋ ಅಂತ ಬರುತ್ತೆ, ಇಲ್ಲಿ ಕ್ಲಿಕ್ ಮಾಡಿದಾಗ ಟೋಟಲ್ ನಿಮ್ಮ ಪಂಚಾಯತಿಯಲ್ಲಿ ಎಷ್ಟು ಜನದ ರಿಜೆಕ್ಟ್ ಆಗಿದೆ, ಎಷ್ಟು ಜನ ಪ್ರೊಸೆಸ್ನಲ್ಲಿದೆ ಅಂತ ಕ್ಲಿಯರಾಗಿ ಫೈನೈಟ್ ಮಾಡ್ಬೋದು. ಇಲ್ಲಿ ನೋಡ್ತಿರ್ಬೋದು ಇಲ್ಲಿ ಟೋಟಲಾಗಿ ರಿಜಿಸ್ಟರ್ ಮಾಡಿದ ಫಾರ್ಮರ್ಗಳು 957 ಫಾರ್ಮರ್ ಆಗಿದ್ದಾರೆ, 957 ರೈತರು ಅರ್ಜಿ ಹಾಕಿದ್ದಾರೆ. ಅದರಲ್ಲಿ ರಿಶೂಡ್ ಆಲ್ ಪೇಮೆಂಟ್ಸ್ ಅಂದರೆ 696 ಮಂದಿ ಪೇಮೆಂಟ್ ತೊಗೊಂಡಿದ್ದಾರೆ. ಅದೇ ರೀತಿ ರಿಶೂಡ್ ಬಾಟಲ್ ಪೇಮೆಂಟ್ 218 ಬಂದಿದೆ, ರಿಶೂಡ್ ನೋ ಪೇಮೆಂಟ್ ಇದನ್ನು ರಿಸೀವ್ ಆಗಿಲ್ಲ, ಅಕ್ಸೆಪ್ಟೆಡ್ ಇದು ಆಧಾರ್ ಸ್ಟೇಟ್ ಆಗಿದೆ, 948 ಬಂದು ಅಕ್ಸೆಪ್ಟೆಡ್ ಆಗಿದೆ, ಒಬ್ಬರದ್ದು ರಿಜೆಕ್ಟ್ ಆಗಿದೆ. ಅದೇ ರೀತಿ ಆನ್ಲೈನ್ ರಿಸೀವ್ ಸ್ಟೇಟಸ್ ಅಪ್ಲೈ ಮಾಡಿರ್ತಕ್ಕಂಥ ಇದು ಸ್ಟೇಟಸ್ ಅವ್ರದ್ದು, 21 ಜನದ ರಿಸೀವ್ ಆಗಿದೆ, 4 ಜನ ರಿಜೆಕ್ಟ್ ಆಗಿದೆ, 15 ಜನ ಪೆಂಡಿಂಗ್ ಇದೆ. ಇದ್ರ ಬಗ್ಗೆ ಡೀಟೇಲ್ಸ್ ನೋಡಬೇಕಂದ್ರೆ ಇಲ್ಲಿ ಲಾಸ್ಟ್ ಒನ್ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಸ್ಟೇಟಸ್ ತೋರಿಸ್ತೀವಿ. ಟೋಟಲಾಗಿ ಅವ್ರ ಹೆಸರು ಕೂಡ ನೋಡ್ತಿರ್ಬೋದು ನೀವು ಇಲ್ಲಿ ಇಲ್ಲಿ ನೋಡಿ ಫಾರ್ಮರ್ ನೇಮು ಫಾದರ್ ಬಂದು ಕೊಟ್ಟಿದ್ದಾರೆ. ಇಲ್ಲಿ ಅವ್ರ ಹೆಸರು ಕೂಡ ಓಪನ್ ಆಗುತ್ತೆ, ಬಾಳಪ್ಪ ಲಕ್ಕಪ್ಪ ಹುಕ್ಕೇರಿ ಅಂತ, ಲಕ್ಕಪ್ಪ ಹುಕ್ಕೇರಿ. ಈ ರೀತಿ ಡೀಟೇಲ್ಸಾಗಿ ಅವರ ನೇಮು ಅಡ್ರೆಸ್ಸು ಫಾದರ್ ನೇಮು ಕ್ಲಿಯರಾಗಿ ಓಪನ್ ಆಗುತ್ತೆ. ಇವರು ಟೋಟಲ್ ಅರ್ಜಿ ಸಲ್ಲಿಸಿದವರು, ಇದರಲ್ಲಿ ಅಕ್ಸೆಪ್ಟೆಡ್ ಆಗಿದ್ದು ಯಾವುದೇ ಅಂತಿಲ್ಲ, ಆನ್ಲೈನ್ ರಿಜೆಕ್ಟ್ ಆಗಿದ್ದು ಇಲ್ಲಿ 4 ಜನದ ರಿಜೆಕ್ಟ್ ಅದ, ಅಂದರೆ ಆಗ ನೋಡಿದ್ದು ಒಂದು ಗ್ರಾಮದಿತ್ತು, ಇವಾಗ ಪಂಚಾಯತಿ ನೋಡಿದಾಗ ಇಲ್ಲಿ 4 ಜನ ರಿಜೆಕ್ಟ್ ಅಂತ ಬರ್ತಾ ಇದೆ. ಇನ್ನು ಪೆಂಡಿಂಗ್ ಇರತಕ್ಕಂಥ ರೈತರದ್ದು ಇಲ್ಲಿ ಅವ್ರ ಹೆಸರು ಅವರ ಫಾದರ್ ನೇಮು ಓಪನ್ ಆಗುತ್ತೆ. ಇದೇ ರೀತಿ ನೀವು ನಿಮ್ಮ ಗ್ರಾಮದಲ್ಲಿ ಹೊಸದಾಗಿ ಯಾರು ಅರ್ಜಿ ಹಾಕಿದ್ದೀರಾ, ಅವ್ರಿಗೆ ಏನೂ ಕೆಲವರಿಗೆ ಮಾಹಿತಿ ಇರೋದಿಲ್ಲ, ನಮಗೆ ಏನೂ ಹಾಕಿಲ್ಲ ಬಂದಿಲ್ಲ ಅಂತ ಮಾಡ್ತಿದ್ದಾರೆ, ಅವರು ಈ ರೀತಿ ಚೆಕ್ ಮಾಡ್ಕೊಂಡು ಫೈಂಡ್ ಔಟ್ ಮಾಡ್ಕೋದು.
ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಆದಷ್ಟು ವೀಡಿಯೋನ ಎಲ್ಲ ರೈತರಿಗೂ ಶೇರ್ ಮಾಡಿ. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ರೈತರಿಗೂ ಕೆಲವೊಬ್ಬರು ಸರಿಯಾಗಿ ಗೊತ್ತಿರೋದಿಲ್ಲ. ಆದಷ್ಟು ನಿಮ್ಮ ಮನೇಲಿರ್ತಕ್ಕಂಥ ತಂದೆ ತಾಯಿದಾತು ಯಾರಾದರೂ PM ಕಿಸಾನ್ ಅರ್ಜಿ ಹಾಕಿದ್ದೀರಾ, ಅವ್ರು ಒಂದು ಸರಿ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಇರೋ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ವೀಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಜೈ ಹಿಂದ್, ಜೈ ಕರ್ನಾಟಕ.